विरुद्ध हेच विश्वनाथ वाग्दाळी नडेसिदारे यावागलू नाने अंत हेळ्तारे चामुंडेश्वरी क्षेत्रदल्लि 36000 मतदल्लि सोत्रि सेकेंड लाइन नायकरन्न बेळसलिल्ल नीनु याव सीमे अहिंद अंत विश्वनाथ किडिकारिद्रु वृत्ति समुदाय नायक वर्ष यार लीडरशिप नाक वर्ष आगे मेटी मेटी प्रयोजनी समुदाय तन मान तन अर्पण आनकल सिंदगी एरडु क्षेत्र उपचुनावणे हिन्नेले राजकारणिगळु मतबेटे जोतेगे वाक् समर जोरागि नडेसुत्तिद्दारे राजकारणिगळ केसरेरचाटक्के चामराजनगरदल्लि कन्नड पर संघटनेगळु प्रतिभटने नडेसिदे चुनावणा आयोग सत् होगिदे राजकारणिगळु द्वेषासूयेगळन्न होरहाक्तिद्दारे चुनावणा आयोग यावुदक्कू कडिवाण हाकदे निष्क्रियवागिदे एंदु कन्नड पर संघटनेगळु आक्रोशवन्न व्यक्तपडिसिदे मने केलसदाके मेलिन हल्ले प्रकरणदल्लि सौंदर्य जगदीश कुटुंबक्के बंधन भीति एदुरागिदे सौंदर्य जगदीश कुटुंब निरीक्षणा जामीनु मोरे होगिद्दारे जामीनु अर्जी विचारणे नडेसिद सीसीएच 46 कोर्ट नवंबर 28 क्के जामीन अर्जी विचारण मुंदूडिदे इन्नु प्रकरण के संबंध पट्टंते पोलीसरु सौंदर्य जगदीश मनेयल्लि तलाश नडेसिद्दारे सौंदर्य जगदीश पुत्रन पुंडाट प्रकरण संबंध हेच्चुवरी पोलीस आयुक्तर मार्गदर्शनदल्लि तनिखे नडेयता इदे अंत नगर पोलीस आयुक्त कमल पंत हेळिकेयन्न कोट्टिद्दारे याव संदर्भदल्लि यावुदे तप्पु नडेदिद्रु क्रम जरुगिसलागुवुदु यावुदे मुलाजिगे ओळगागि केलस माडोदिल्ल इवत्तु नाळेयोळगे मुंदिन रिसल्ट नोडलागुत्ते प्रकरणदल्लि अधिकारिगळ तप्पु कंडुबंद्रे क्रम कैगोळ्ळलागुत्ते अंत माहितियन्न कोट्टिद्दारे अरेस्ट इन द केस बग्गे असेस माडोदु अंत इदर आदरे ना बे सूक्त क्रम ऐन आगे अधिकारी राजी संधान पोलिस यहाँ अधिकार निर्दिष्ट इतना सामान्यवा जनरल एलिगेशन अदे उत्तर को अस्टेबूद उदाहरण को नदी आर को कंप्लेट प्रकार आगे अद्ली तोर्सी साक्ष्य प्रकार आगे अगर ना सूक्तवर मेले क्रम तक बेंगलूरिन गोविंदपुर पोलीसरु नकली नोटु दंधेकोररन्न बंधिसिद्दारे बंधितरिंद 6 कोटि मौल्यद नकली नोटुगळन्नु वशक्के पडेयलागिदे 1000 हागू 500 मुखबेलेय निषेधित नोटुगळन्न जप्ति माडलागिदे अल्लदे कंते कंते हणवन्न ब्याग्नल्लि इट्कोंडु एक्स्चेंज माडलु आरोपिगळु कायता इद्दरु खचित माहिति मेरेगे आरोपिगळन्नु पोलीसरु बंधिसिद्दारे इन्नु नकली नोटु डील्नल्लि बीबीएमपी सब कॉन्ट्राक्टर वेंकटेशनन्न पोलीसरु बंधिसिद्दारे यह कार्याचरण जनर मेले क्रम कैगता है लक्षद मुख बेले अमागर नोट वशपड़को ईद कोटियु 1000 रुपी कलर जेराक्स नोट्स वशपड़को विचारण ವಿಶ್ವದಲ್ಲಿ AY4.2 ಅನ್ನೋ ಹೊಸ ವೈರಸ್ ಆತಂಕ ಸೃಷ್ಟಿಸಿದೆ ಕೆಲ ದೇಶಗಳಲ್ಲಿ ಸೋಂಕು ಮತ್ತೆ ಹೆಚ್ಚಳವಾಗ್ತಾ ಇದೆ ಬ್ರಿಟನ್ ಬಳಿಕ ರಷ್ಯಾದಲ್ಲೂ ಸೋಂಕು ಸ್ಫೋಟವಾಗಿದೆ ನಿನ್ನೆ ಒಂದೇ ದಿನ ರಷ್ಯಾದಲ್ಲಿ 37930 ಕೇಸ್ 1669 ಮಂದಿ ಸೋಂಕಿಗೆ ಸಾವನ್ನಪ್ಪಿದ್ದಾರೆ ಹೀಗಾಗಿ ರಷ್ಯಾದಲ್ಲಿ ನವೆಂಬರ್ 7 ರವರೆಗೆ ಲಾಕ್ಡೌನ್ ಮಾದರಿಯ ಬಿಗಿ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಜಿಮ್ ಬಸ್ ಸಂಚಾರ ಮಾಲ್ಸ್ ಎಲ್ಲ ಬಂದ್ ಆಗಿದೆ ಚೀನಾ ಬ್ರಿಟನ್ ನಲ್ಲೂ ಮತ್ತೆ ಸೋಂಕು ಹೆಚ್ಚಾಗ್ತಾ ಇದೆ ಚೀನಾದಲ್ಲಿ ಕೆಲವೆಡೆ ಮತ್ತೆ ಲಾಕ್ ಡೌನ್ ಮಾಡಲಾಗಿದೆ ಮನೆಯಿಂದ ಹೊರಗೆ ಬಂದರೆ ಕ್ರಿಮಿನಲ್ ಕೇಸ್ ದಾಖಲಿಸೋದಾಗಿ ಎಚ್ಚರಿಕೆ ನೀಡಲಾಗಿದೆ ಭಾರತದಲ್ಲೂ ಒಟ್ಟು 24 ಮಂದಿಯಲ್ಲಿ AY4.2 ವೈರಸ್ ಪತ್ತೆಯಾಗಿದೆ ಮಧ್ಯಪ್ರದೇಶ ಸೇರಿದಂತೆ 7 ರಾಜ್ಯಗಳಲ್ಲಿ ರೂಪಾಂತರಿ ವೈರಸ್ ಪತ್ತೆಯಾಗಿದೆ ಕರ್ನಾಟಕದಲ್ಲೂ ಇಬ್ಬರಿಗೆ ರೂಪಾಂತರಿ ವೈರಸ್ ದೃಢಪಟ್ಟಿದೆ ಆಂಧ್ರಪ್ರದೇಶದಲ್ಲಿ 7 ಕೇರಳದಲ್ಲಿ 4 ತೆಲಂಗಾಣದಲ್ಲಿ 2 ಮಹಾರಾಷ್ಟ್ರದಲ್ಲಿ 1 ಜಮ್ಮು ಕಾಶ್ಮೀರದಲ್ಲಿ
ಒಂದು ಎವೈ 4.2 ವೈರಸ್ ಪತ್ತೆಯಾಗಿದೆ. ಹೀಗಾಗಿ ಕೊರೋನಾ ಸೋಂಕು ಮತ್ತೆ ಹೆಚ್ಚಾಗುವ ಆತಂಕ ಎದುರಾಗಿದೆ. ಯಾಕಂದ್ರೆ ಎವೈ 4.2 ವೈರಸ್ ಬಹುತೇಕ ಹರಡುವ ಶಕ್ತಿ ಹೊಂದಿದೆ. ಡೆಲ್ಟಾಗಿಂತ ಹೆಚ್ಚು ಸೋಂಕುಕಾರಕ ವೈರಸ್ ಇದಾಗಿದೆ. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುವಂತೆ ಕೇಂದ್ರ ಸರ್ಕಾರ ವಿವಿಧ ರಾಜ್ಯಗಳಿಗೆ ಸೂಚನೆ ಕೊಟ್ಟಿದೆ. ಗದಗ ಬೆಟಗೇರಿ ಅವಳಿ ನಗರಸಭೆ ಬಳಿ ನೀರಿಗಾಗಿ ಖಾಲಿ ಕೊಡಗಳನ್ನು ಹಿಡಿದು ಮಹಿಳೆಯರು ಪ್ರತಿಭಟನೆ ನಡೆಸಿದ್ದಾರೆ. ನಗರಸಭೆಯ ಪಂಪ್ಸೆಟ್ ದುರಸ್ತಿ ಕಾಮಗಾರಿ ವಿಳಂಬ ಹಿನ್ನೆಲೆ ಜನ ನೀರಿಗಾಗಿ ಪರದಾಡುತ್ತಿದ್ದಾರೆ. ನೀರಿಲ್ಲದೆ ಬೇಸತ್ತಿರುವ ಬೆಟಗೇರಿಯ ನಿವಾಸಿಗಳು ನಗರಸಭೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿ ಕೂಡಲೇ ನೀರು ಸರಬರಾಜು ಮಾಡುವಂತೆ ಆಗ್ರಹಿಸಿದ್ದಾರೆ. ಮಹಿಳೆಯರು ನಗರಸಭೆ ಆಯುಕ್ತ ರಮೇಶ್ ವಟಗಲ್ಗೆ ಪಂಪ್ಸೆಟ್ ದುರಸ್ತಿ ಕಾಮಗಾರಿ ಬೇಗ ಮಾಡಿಸುವಂತೆ ಮನವಿ ಸಲ್ಲಿಸಿದ್ದಾರೆ. ಮುಂಬೈ ಡ್ರಗ್ಸ್ ಪಾರ್ಟಿ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ತನಿಖಾ ತಂಡದಿಂದ ಸಮೀರ್ ವಾಂಖೆಡೆಗೆ ಗೇಟ್ ಪಾಸ್ ನೀಡುವ ಸಾಧ್ಯತೆ ದಟ್ಟವಾಗಿದೆ. ಸಮೀರ್ ವಾಂಖೆಡೆ ವಿರುದ್ಧ 25 ಕೋಟಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಆರೋಪ ಕೇಳಿಬಂದಿತ್ತು. ಡ್ರಗ್ಸ್ ಕೇಸ್ ಮುಚ್ಚಿಹಾಕಲು 25 ಕೋಟಿ ಲಂಚ ಕೇಳಿದ್ದಾರೆಂಬ ಆರೋಪ ಹಿನ್ನೆಲೆ ಎನ್ಸಿಬಿ ಮುಂಬೈ ವಲಯದ ಅಧಿಕಾರಿ ಸಮೀರ್ ವಾಂಖೆಡೆ ಹೆಸರು ತನಿಖಾ ತಂಡದಿಂದ ಕೈಬಿಡುವ ಸಾಧ್ಯತೆ ಇದೆ. ಇನ್ನು ಮುಂಬೈ ಡ್ರಗ್ಸ್ ಪಾರ್ಟಿ ಮೇಲೆ ದಾಳಿ ಮಾಡಿದ್ದ ವಾಂಖೆಡೆ ಸದ್ಯ ಜಾಗೃತ ದಳದಿಂದ ತನಿಖೆ ಎದುರಿಸ್ತಾ ಇದ್ದಾರೆ. ಮುಂಬೈನ ಡ್ರಗ್ಸ್ ಕೇಸ್ನಲ್ಲಿ ಜೈಲು ಸೇರಿರೋ ಬಾಲಿವುಡ್ನ ನಟ ಶಾರುಖ್ ಖಾನ್ ಪುತ್ರ ಆರ್ಯನ್ ಖಾನ್ ಜಾಮೀನು ಭವಿಷ್ಯ ಏನೇನು ಕೆಲವೇ ಹೊತ್ತಲ್ಲಿ ನಿರ್ಧಾರವಾಗಲಿದೆ. ಬಾಂಬೆ ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಈ ಹಿಂದೆ ಆರ್ಯನ್ಗೆ ಜಾಮೀನು ನೀಡಲು ಎನ್ಡಿಪಿಎಸ್ ಕೋರ್ಟ್ ನಿರಾಕರಿಸಿತ್ತು. ಎನ್ಡಿಪಿಎಸ್ ಕೋರ್ಟ್ ಆದೇಶ ಪ್ರಶ್ನಿಸಿ ಬಾಂಬೆ ಹೈಕೋರ್ಟ್ಗೆ ಜಾಮೀನು ಅರ್ಜಿ ಸಲ್ಲಿಸಲಾಗಿತ್ತು. ಕೆಲ ಹೊತ್ತಲ್ಲೇ ಶಾರುಖ್ ಪುತ್ರನಿಗೆ ಜೈಲ ಬೇಲಾ ಅನ್ನೋದು ಗೊತ್ತಾಗಲಿದೆ. ಇನ್ನುಳಿದ